ಮಾಜಿ ಸಚಿವರು ಹಾಗೂ ಶಾಸಕರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನ ಬಂಧನದ ಒಂದು ಸುದ್ದಿಯನ್ನು ಕೇಳಿ ನಮಗೆ ಭಾಳ ಮನಸ್ಸಿಗೆ ಭಾಳ ನೋವಾಗಿದೆ. ಆದರೆ ಅವರ ಒಂದು ಸಂಕಲ್ಪ ನಿಜಕ್ಕೂ ಕೂಡ ಅವರು ಕನಕಪುರ ಬಂಡೆಯಂಗೆ ಇದ್ದರು ಅವರು. ಕನಕಾಂದ ಚಿನ್ನವನ್ನು ಮಾಡ್ತಕ್ಕಂಥ ಒಂದು ಇದನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಉಳ್ಳವರಾಗಿದ್ದರು. ಭಾಳ ಎಲ್ಲ ಕಡೆಯೂ ಅವರು ಅವರ ಕಾಂಗ್ರೆಸ್ಸಿನ ಇದರಲ್ಲಿ ಮುಖಂಡರಾಗಿ ಕಾಂಗ್ರೆಸ್ನಲ್ಲಿ ಎಲ್ಲ ವಿಧವಾದ ಏನೇ ಕಾರ್ಯ ವಹಿಸಿದರೂ ಕೂಡ ಕಾಂಗ್ರೆಸ್ನಿಂದ ಆ ಕಾರ್ಯವನ್ನು ಭಾಳ ದಕ್ಷತೆಯಿಂದ ನಿರ್ವಹಿಸಿಕೊಂಡು ಹೋಗತಕ್ಕಂಥ ಒಂದು ಶಕ್ತಿಯನ್ನು ಉಳ್ಳವರಾಗಿದ್ದರು ಅವರು. ಅಂತಹವರಿಗೆ ಈ ಒಂದು ಏನು ಆಘಾತವಾಗಿರ್ತಕ್ಕಂಥ ಇದೊಂದು ಇಡಿಯವರು ಅದನ್ನು ಒಂದು ಯಾವುದೋ ಒಂದು ವಿನಾಕಾರಣ ಅದನ್ನು ಅವ್ರನ್ನ ಈ ಒಂದು ಬಂಧನಕ್ಕೆ ಸಿಕ್ಕಿಸಿ ಅದನ್ನು ಇದು ಮಾಡಿ ಇವತ್ತು ಅದನ್ನು ಅರೆಸ್ಟ್ ಮಾಡಿದ್ದಾರೆ. ಹೌದು, ಆ ಒಂದು ದೃಷ್ಟಿಯಿಂದ ನಾವು ಈ ದಿನದ ಒಂದು ಕಾರಣವನ್ನು ನಾವು ನಿಲ್ಲಿಸಿದ್ದೀವಿ. ಕ್ವಾರಂಟೈನ್ ಕಾರ್ಯಗಳು ಮಾಡಬಾರದು ಅಂತಕ್ಕಂಥ ಒಂದು ಉದ್ದೇಶವನ್ನು ಅವ್ರಿಗೂ ಕೂಡ ತಿಳಿಸಿದ್ದೀವಿ. ಅದೇ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅವರ ಸಹೋದರ ಇವರು ಕೂಡ ಭಾಳಷ್ಟು ನೊಂದುಕೊಂಡು ಭಾಳಷ್ಟು ದುಃಖ ಪಡ್ತಾ ಇದ್ದಾರೆ. ಅವ್ರ ತಾಯಿಯವರಂತೂ ಸಿಕ್ಕಾಪಟ್ಟೆ ದುಃಖ ಪಡ್ತಾ ಇದ್ದಾರೆ. ಅವರ ಎಲ್ಲರೂ ಕೂಡ ಅವರ ಸಂಸಾರದ ಅವರೆಲ್ಲರೂ ಕೂಡ ದುಃಖ ಪಡ್ತಾ ಇದ್ದಾರೆ. ಇಡೀ ನಮ್ಮ ಅವರ ಕಾರ್ಯಕರ್ತರುಗಳು ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಸಚಿವರುಗಳು ಮಂತ್ರಿಗಳು ಮಹೋದಯರು ಎಲ್ಲರೂ ಕೂಡ ದುಃಖ ಪಡ್ತಕ್ಕಂಥ ಒಂದು ದಿನ ಆಗಿದೆ ಇವತ್ತು. ಶೋಕದ ದಿನ ಆಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಅವರಿಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಒಳ್ಳೆಯ ಇದನ್ನು ಬೇಗ ಎಡ್ ಮಾಡಿ ಬೇಗ ಅವ್ರನ್ನ ಬಂದು ಶೀಘ್ರವಾಗಿ ಅವ್ರನ್ನ ಬಿಡುಗಡೆ ಮಾಡಿ ಬರ್ತಕ್ಕಂಥ ಒಂದು ಇದನ್ನು ನಾವು ಈಗ ಆ ದೃಷ್ಟಿಯಿಂದಲೇ ನಾವು ಇವತ್ತು ಅವರನ್ನೆಲ್ಲ ಪ್ರಾರ್ಥನೆ ಮೂಲಕ ನಮ್ಮ ಇವರೆಲ್ಲ ಪ್ರಾರ್ಥನೆ ಮೂಲಕ ಅವ್ರನ್ನ ಮಾಡಿಸಿ ಅವರಿಗೆ ಒಂದು ಶುಭವನ್ನು ಕೋರಿದ್ದೀವಿ. ಅವರಿಗೆ ನಿಜಕ್ಕೂ ಕೂಡ ಅವರು ಬೇಗ ಈ ಒಂದು ಬಂಧನದಿಂದ ಬಿಡುಗಡೆ ಆಗಬೇಕು ಅಂತ ನಮ್ಮ ಒಂದು ಅಪೇಕ್ಷೆ ಇದೆ. ಬೇಗ ಆಗಬೇಕು ಅಂತ ಹೇಳಿ ಅಪೇಕ್ಷೆ ಇದೆ ಅಂತ ಅದನ್ನು ಪರಮಾತ್ಮ ಮಾಡಿ ನಡೆಸ್ಕೊಳ್ಳಿ. ಅವ್ರು ನಿಜವೂ ಕೂಡ ಅವ್ರ ದೈವ ಭಕ್ತರು, ಎಲ್ಲ ಗುರುಗಳಲ್ಲಿ ಭಾಳ ಭಕ್ತಿ ಇದೆ, ದೇವರಲ್ಲಿ ಭಾಳ ಭಕ್ತಿ, ಪ್ರತಿಯೊಬ್ಬರಲ್ಲೂ ಕೂಡ ಅವರು ಭಾಳ ಭಕ್ತಿ ಭಾವನೆಯನ್ನು ಮಾಡ್ತಕ್ಕಂಥದ್ದು. ಯಾವ ಕಾರ್ಯವನ್ನು ನಿರ್ವಹಿಸಿದ್ರು ಕೂಡ ಅವರಿಗೆ ಅವರು ಯಾವುದನ್ನು ಚೆನ್ನಾಗಿ ನಿರ್ವಹಿಸ್ಕೊಂಡು ಬರ್ತಕ್ಕಂಥ ಒಂದು ಕಾರ್ಯ ಎಲ್ಲರಿಗೆ ಏನೇ ವಹಿಸಿದ್ರು ಕೂಡ ಅವರು ಅವರ ಇದರಲ್ಲಿ ಕಾಂಗ್ರೆಸ್ನ ಪಾರ್ಟಿನಲ್ಲೆಲ್ಲ ಮೈ ಬಿಡ್ತಕ್ಕಂಥ ಏನಾಗಿತ್ತು. ಏಕೆಂದರೆ ಅವರೆಲ್ಲ ಅವ್ರಿಗೆ ಭಾಳಷ್ಟು ಶಕ್ತಿ ಇದೆ, ಭಾಳಷ್ಟು ಅವ್ರಿಗೆ ಇದೆ, ಆ ಒಂದು ಧೈರ್ಯ ಇದೆ. ಆ ಧೈರ್ಯದಿಂದ ಆದರೂ ಕೂಡ ಈ ಬಂಧನದ ಒಂದು ವಿಚಾರದಲ್ಲಿ ಅವರು ಕೂಡ ಭಾಳಷ್ಟು ಅವರು ಕೂಡ ಕಣ್ಣೀರಿಟ್ಟುಕೊಂಡ್ರು. ಭಾಳ ನಮಗೆಲ್ಲ ನೋಡಿ ಭಾಳ ನೋವಾಯಿತು. ನಾವು ಕೂಡ ಅವ್ರನ್ನ ಹೋಗಿ ನೋಡಬೇಕು ಅಂತ ನಾನು ಫೋನ್ ಮಾಡಿದ್ದೆ. ಇಲ್ಲೇ ನೀವೆಲ್ಲ ಬರಬಾರ್ದು ಅಂತ ಅವರು ಹೇಳಿಸ್ತರು. ಆ ದೃಷ್ಟಿ ನಾವೆಲ್ಲ ಹೋಗೋಕ್ಕಾಗಲಿಲ್ಲ. ಆದರೂ ಕಾರ್ಯಕರ್ತರುಗಳೆಲ್ಲ ಹೋಗಿ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಕಾಂಗ್ರೆಸ್ಸಿನವರು ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅವರಿಗೆ ನಮ್ಮ ಇಡೀ ಮಳವಳ್ಳಿ ತಾಲೂಕು ಮತ್ತು ಚಾಮರಾಜನಗರ ತಾಲೂಕು ಜಿಲ್ಲೆ ಎಲ್ಲ ಜಿಲ್ಲೆಗಳು ಕೂಡ ಶಿವಮೊಗ್ಗ ಜಿಲ್ಲೆ ಅಲ್ಲೂ ಕೂಡ ಅವರು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಖಂಡನೆ ಮಾಡಿ ಅವರಿಗೊಂದು ಇದನ್ನು ಕೇಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರ ಒಂದು ಈ ಬಂಧನ ಬಹಳ ಶೀಘ್ರವಾಗಿ ಅವರು ಬರಲಿಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ನಮ್ಮ ಗುರುಗಳಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ